ನಾವು ಟುವರ್ಡ್ಸ್ ಚಾರ್ಮುಡಿ ಘಾಟ್ ಧರ್ಮಸ್ಥಳ ದರ್ಶನ ಎಲ್ಲ ಮುಗಿಸ್ಕೊಂಡು ಐಸ್ ಕ್ರೀಮ್ ಒಂದು ಕಡೆ ಮಳೆ ಒಂದು ಕಡೆ ಬಿಸಿಲು ಫ್ಲ್ಯಾಟು ಆಲ್ಮೋಸ್ಟ್ ಈ ಹೋಗಿದೆ ಅನ್ನೋದು ಲೆಕ್ಕನೇ ಇರುತ್ತೆ ಸದ್ಯಕ್ಕೆ ರೈನ್ ಲೇಸ್ ಇರೋದ್ರಿಂದ ಪರವಾಗಿಲ್ಲ. ಇಲ್ಲ ಮುಂದೆ ಟೈರ್ ಅಷ್ಟು ಕಾನ್ಫಿಡೆನ್ಸ್ ಕೊಡ್ತಿಲ್ಲ ಬೆಂಡ್ ಮಾಡೋದಕ್ಕೆ. ಅಂದರೆ ಈ ಗಾಡಿ ಆಗಿರೋ ಕೂತಿದ್ದೀನಿ, ಬೇರೆ ಗಾಡಿ ಆಗಿದ್ರೆ 130 140 ಸಕ್ಕಂತ ಸಿಂಗಲ್ ರೋಡಲ್ಲಿ ಹೊಡಿತಿದೆಯಲ್ಲ ಮಜಾ, ನೆಕ್ಸ್ಟ್ ಲೆವೆಲ್ ಮಜಾ. ಇನ್ನು ಟಾಪ್ ಎಂಡ್ ಅಂತ ಬಂದರೆ ಮತ್ತೆ ಆಡಂಗಿಲ್ಲ. ಅಪ್ಪ ನಮಸ್ಕಾರ ಎಲ್ರಿಗೂ ಇನ್ನೊಂದು ಹೊಸ ವೀಡಿಯೋಗೆ ವೆಲ್ಕಮ್. ಬ್ರೋ ಟೈಮ್ ಎಷ್ಟು ಬ್ರೋ? ಟೈಮ್ ಇವಾಗ 2:30. ನಾವು ಟುವರ್ಡ್ಸ್ ಚಾರ್ಮುಡಿ ಘಾಟ್ ಧರ್ಮಸ್ಥಳ ದರ್ಶನ ಎಲ್ಲ ಮುಗಿಸ್ಕೊಂಡು ಗಾಡಿ ಪೂಜೆ ಆಗಲಿಲ್ಲ, ಏನಕ್ಕಂದರೆ ಹೊಸ ಗಾಡಿಗೆ ಮಾತ್ರ ಪೂಜೆ ಆಗೋದು ಥರ. ಇವಾಗ ನಾಮ ಇಷ್ಟ ಬಂದಿದ್ವಿ, ನಾಮ ಇಡಬೇಕು ಗಾಡಿಗೆ. ಅವಿಬ್ರು ಇನ್ನೂ ಇಟ್ಟಿಲ್ಲ. ಬ್ರೋ ನಾಮ ಯಾವಾಗ ಇಡ್ತೀರಾ ಬ್ರೋ? ನಾಮ ಯಾವಾಗ ಇಡ್ತೀರಾ? ಸೊ ಈ ಗಾಡಿ ಏನಕ್ಕೆ ಪರ್ಟಿಕ್ಯುಲರಾಗಿ ತಗೊಂಡ್ರು ಅಂತ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ತೀನಿ. ಲಾಸ್ಟ್ ವೀಡಿಯೋ ನೋಡ್ಕೊ ಬಂದಿದ್ದೀರಾ, ಫುಲ್ ಚಚಾಡ್ಕೊ ಬಂದಿದ್ವಿ. ಸೊ ಅದಾದ ಇನ್ನೊಂದು ವಿಷಯ ಏನಂದರೆ ಬೆಳಗ್ಗೆ ಎಲ್ಲೂ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ನಿನ್ನೆ ನೈಟು ನಾವು ಧರ್ಮಸ್ಥಳ ರೀಚ್ ಆದಾಗ 132 ರೂಮ್ ಹುಡುಕೊಂಡು ಫುಲ್ ಸುಸ್ತಾಗಿ ಮಲ್ಕೊಳ್ಳೋಷ್ಟೇ 334 5 ಸೀನ್ಸು. ಆಮೇಲೆ ಬೆಳಗ್ಗೆ ಬೇಗ ಎದ್ದು ಹೋಗಿ ನದಿ ಹೋಗಿ ಸ್ನಾನ ಮಾಡ್ಕೊಂಡು ಗೊತ್ತಲ್ಲ ಧರ್ಮಸ್ಥಳದಲ್ಲಿ ಪ್ರೊಸೀಜರ್ಗಳು ಅವೆಲ್ಲ ಮುಗಿಸೋ ಅಷ್ಟೇ 1-1:30 ಆಯಿತು. ಅಂದರೆ ನಾವು ಸ್ಪೆಷಲ್ ಟಿಕೆಟ್ ಎಂಟ್ರಿ ಬರುತ್ತಲ್ಲ ದರ್ಶನ ಅದು ತಗೊಂಡು ಹೋದ್ರು ಒಂದು 4 ಅವರ್ಸು ಆಯಿತು. ಫುಲ್ ರಶ್ ಜಾಸ್ತಿ ಇತ್ತು, ಸೆಕೆಂಡ್ ಸ್ಯಾಟರ್ಡೆ ಅಲ್ವಾ ಅದಕ್ಕೆ. ಇವಾಗ ಚಾರ್ಮುಡಿ ಘಾಟ್, ಒಯ್ಯ ಮೂಡಿಗೆರೆ, ಆಮೇಲೆ ಬೇಲೂರು, ಹಾಸನ ಹಿಂಗೆ ಹೋಗೋದು. ಬ್ರೋ ಹೆಂಗಿತ್ತು ಬ್ರೋ ಓವರಾಲ್ ಇವು? ಫುಲ್ ಸುಸ್ತಾಗಿದ್ದೀನಿ. ಸೊ ಅಲ್ಲಿಂದ ಒಂದು 35-40 ಕಿಲೋಮೀಟ್ರ್ ಬಂದ್ವಿ. ಕೊಟ್ಟಿಗೆರ ಹತ್ರ ಇದ್ದೀವಿ. ಇವಾಗ ಮಳೆ ಬರ್ತೈತೆ, ಅದ್ರ ರೈನ್ ಗೇರ್ಸ್ ಇದ್ದರು, ಯಾವುದಕ್ಕೂ ಸೈಡ್ ಹಾಕೊಂಡು ಕಾಫಿ ಕುಡಿತಾ ಇದ್ವಿ. ಎಲ್ಲ ರಾತ್ರಿಯಿಂದ ಫೋನು ಎಲ್ಲಿ ವರ್ಕೇ ಆಗಿಲ್ಲಲ್ಲ, ಅದಕ್ಕೆ ಇವಾಗ ಚಾರ್ಜಿಂಗ್ ಹಾಕ್ಕೊಂಡು ಏನೇನು ಸಿಚುವೇಶನ್ಗಳು ಏನೇನಾಗವೆ, ಯಾರ್ಯಾರು ಮೆಸೇಜ್ ಮಾಡೋರು ಎಲ್ಲ ಮಾಡೋದು. ಸೇಮ್ ನನಗೂ ಅಷ್ಟೇ ತಕ್ಕಾದ ಮೆಸೇಜ್ ಬಂದವೆ. ಅಂದರೆ ರಾತ್ರಿ ಇದಿರಲಿಲ್ಲ, ಕರೆಂಟ್ ಇರಬೇಕು. ಮೀನ್ ಅದೊಂದೇ ಪ್ರಾಬ್ಲಮಿಂದನೇ ಸ್ಟೋರಿಗಳು ಯಾವೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ರಿಯಲಿ ಸಾರಿ. ಆಮೇಲೆ ಬೆಳಗ್ಗೆ ಇಲ್ಲೆಲ್ಲ ಒಂಚೂರು ಗ್ಯಾಪ್ ಸಿಕ್ತು, ಅವಾಗ ಒಂಚೂರು ಹಾಕೊಂಡು ಒಂದು 10% ಆಯಿತು. ಆಮೇಲೆ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಗೋಪ್ರದಲ್ಲೂ ಬ್ಯಾಟ್ರಿ ನಂದು ಇರಲಿಲ್ಲ, ಇವಂದು ಇರಲಿಲ್ಲ. ಭಯಂಕರ ಮಳೆ ಇದೆ. ಫಸ್ಟ್ ಟೈಮ್ ಇಷ್ಟೊಂದು ಇಷ್ಟೊಂದು ಮಳೆ ನೋಡಿದ್ದು ಒಳ್ಳೆ ಎಕ್ಸ್ಪೀರಿಯನ್ಸ್. ಏನಕ್ಕೆ ಹೇಳಿದ್ದು ಅಂತ ಹೇಳ್ತೀನಿ. ಕ್ಯಾಮ್ರಾ ಹಿಂಗೆ ತೆಗಿತೈತೆ, ಸ್ಟಾಪ್ ಮಾಡ್ತಾರೆ ಅಂತ ಮತ್ತೆ ಮಾತಾಡೋರು, ತಗೊಂಡೋಗಿ ನಿಲ್ಲಿಸುವೆ, ಮತ್ತೆ ತೆಗಿತಾರೆ ಅಂತ ತೆಗಿವೆ, ಮತ್ತೆ ಮಾತಾಡೋರು. ಸೊ ಏನಂದರೆ ಕೊಟ್ಟಿಗೆ ಯಾರಾದರೂ ಇದ್ದೀವಿ. ಟೈಮು 4:20. ಮಳೆ ಜಾಸ್ತಿ ಆಯಿತು ಅಂತ ನಿಲ್ಸಿರೋದಷ್ಟೇ. ಒಂದು ಕಾಫಿ ಬ್ರೇಕು. ಇಲ್ಲಿಂದ ಮೂಡಿಗೆರೆ ಒಂದು 15-16. ಅಲ್ಲಿಂದ ಬೇಗ ನಾನ್ ಸ್ಟಾಪ್ ಹೊಡ್ಕೊಂಡು ಹೋಗ್ತೀವಿ. ಲಾಸ್ಟ್ ಟೈಮು ಬಂದಿದ್ದಲ್ಲ ಇಲ್ಲಿ ಅದು ಕಳ್ಸಾಗೆ, ಅವಾಗಲೂ ಇದೇ ರೂಟು. ಸೊ ಇವಾಗಲೂ ಸೇಮ್ ಅದೇ ಥರ ನಾನ್ ಸ್ಟಾಪು. ಬಟ್ ಅವಾಗ R15 ಇವಾಗ R3 ಅಷ್ಟೇ ಡಿಫ್ರೆನ್ಸು. ಇನ್ನೂ ಬೇಗ ಹೋಗ್ಬೋದು. ಮಳೆ ನಿಂತೆ ಬೇಗ ಬಿಟ್ಟು ನನಗೆ ಒಂದು ಏನಂತ ಖುಷಿಯಾಗಿದ್ದು, ಒಳ್ಳೆ ಟಾಪ್ ಎಂಡು, ಒಳ್ಳೆ ಮೈಲೇಜು. ಇನ್ನೇನು ಬೇಕು? ಮೈಲೇಜ್ ಇಷ್ಟು ಕೊಡ್ತದೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಅವ್ರ ಚಾನಲ್ ರಿವೀಲ್ ಮಾಡ್ತಾರೆ ಎಷ್ಟು ಅಂತ. ನಾವು ಚೆನ್ನಾಗಿರಲ್ಲ. ಪರವಾಗಿಲ್ಲ, ಒಂದು 35 ಏನಿಲ್ಲ ಅಂದ್ರೆ 35 ಹೆಂಗೆ ಚಚ್ಚಾಡೋದು, ಎಷ್ಟು ಚಚ್ಚಾಡೋದು 35 ಕೊಟ್ಟೆ ಕೊಡ್ತೈತೆ. 35 ಅಂದರೆ 100 ಮೇಂಟೈನ್ ಮಾಡಿದ್ರೆ ಒಂದು 40 ಬರ್ಬೋದು. 100 ಮೇಂಟೈನ್ ಮಾಡೋದು 30 ತಿಂತಾರೆ ಬರ್ತಾನೆ ಅಂದರೆ 35. ನಾನು 130 140 150 ಹಂಗೆ ಮೇಂಟೈನ್ ಮಾಡ್ಕೊಂಡು ಹೊಡ್ಕೊಂಡು ಬಂದಿದ್ದೆ ಟೈಮಲ್ಲಿ. ಸೊ ಆಮೇಲೆ ಇವಾಗ ನೋಡಿ ಈ ಕರೆಂಟ್ ಅಪ್ಡೇಟ್ಸ್ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ. ಸೊ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಾರೆ, ನಾವು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಬಾಂಬ್ ಅಂತ ಹೇಳಿ ನೋಡಿ ಇಲ್ಲಿ ಅದನ್ನೇ ಮಾಡ್ತಾ ಕೂತಿದ್ದು. ಇವಾಗ ಚಾರ್ಜಿಂಗ್ ಹಾಕೊಂಡು ಅದನ್ನೇ ಮಾಡ್ತಾ ಇರೋದು. ಸ್ವಲ್ಪ ಮಳೆ ಕಮ್ಮಿ ಆದರೆ ಮೊಟ್ಲಾಗಿ ಮಾಡೋಣ ಅಂತ ಬರಬೇಕು. ಮತ್ತು ಚಾರ್ಮುಡಿ ಘಾಟ್ ನೆಕ್ಸ್ಟ್ ಲೆವೆಲ್. ಹೆಂಗಿತ್ತು ಬ್ರೋ ಚಾರ್ಮುಡಿ ಘಾಟು? ಒಂದು ಕಡೆ ಐಸ್ ಕ್ರೀಮ್, ಒಂದು ಕಡೆ ಮಳೆ, ಒಂದು ಕಡೆ ಬಿಸಿಲು, ಒಂದು ಕಡೆ ಕಾರ್ಗಳು ಸೈಕಲ್ವಾ? ಅಯ್ಯೋ ಎಷ್ಟು ಗಾಡಿಗಳು ಆಕ್ಸಿಡೆಂಟ್ ಆಗಿತ್ತು. ಎಲ್ಲ ಹೇಳ್ಕೊಂಡು ಹೋಗ್ತಾರರು, ಎಲ್ಲ ಹೇಳ್ಕೊಂಡು ಹೋಗವೆ. ನೀವೊಬ್ಬ ಸೈಕಲ್ ಬಂದೆ ಪಕ್ಕ ಬಂದ್ಬಿಟ್ಟು ಅವ್ನು ಹೇಳ್ದ ಅಂತ ಬಂದೆ. ರೆಕಾರ್ಡ್ ಆಗೈತೆ, ಸಕ್ಕತ್ತಾಗ ಭಯ ಅವ್ನು ಬಂದ, ಅವ್ನು ಹೇಳ್ದ ನಾನು ಬಂದೆ. ಅವ್ನು ನಮಗೆ ಬೈತೆ, ಅವ್ರಿಗೆ ಸ್ವಲ್ಪ ಸಿಟ್ಟು, ನಾವು ನೀವು ಬೈಬಾರ್ದು ಅಂತ ಅವನು ಸಿಟ್ಟದ ಅಲ್ಲಿ. ಬಟ್ ಯಾರ್ದೇನು ತಪ್ಪಲ್ಲ, ಅದು ಆಗುತ್ತೆ. ಎಷ್ಟು 11 ಏರ್ ಪಿನ್ ಇರೋ ಘಾಟ್ ಸೆಕ್ಷನ್ ಚಾರ್ಮುಡಿ ಘಾಟ್. ಒಂದ್ಸಲಿ ಬನ್ನಿ, ಎಂಜಾಯ್ ಮಾಡ್ತೀರಾ. ಸ್ಟಾಪ್ ಹಾಕಿದ್ವಿ. ಅಲ್ಲಿಂದ ಒಂದು ಚೂರು ಮುಂದೆ ಬಂದು 1 ಕಿಲೋಮೀಟ್ರ್ ಅಂದ್ಕೊಳ್ಳಿ ಅಷ್ಟೇ. ಇಲ್ಲಿ ಇಲ್ಲಿ ವ್ಯೂ ನೆಕ್ಸ್ಟ್ ಲೆವೆಲ್. ಒಂಥರ ತುಂತುರು ಮಳೆ ಅಂತೀರ, ಮುಂಗಾರು ಮಳೆ ಅಂತೀರ, ಅದು ನೀವೇ ಬಿಟ್ಟಿದ್ದು. ಒಟ್ಟಿಗೆ ಅವೆರಡರ ಒಂದು ಮಳೆ ಬರ್ತೈತಿ ಇಲ್ಲಿ. ಅಭಿಬ್ರೋ ಹೆಂಗಿದೆ ಸ್ಪಾಟು?
ಮಸ್ತಲ್ಲ. ನಾನು ಅದೇ ನೋಡಿದ್ದು. ಆಮೇಲೆ ನೋಡಿ ಇಲ್ಲಿ ವ್ಯೂ ವಿತ್ R3. ಆಮೇಲೆ ಅಭಿ ಬ್ರೋ R3ಗೆ ಏನಂತ ಇಡಬೇಕು ನೇಮು ಸಜೆಸ್ಟ್ ಮಾಡಿ ಕಮೆಂಟ್ಸಲ್ಲಿ ಅಲ್ವಾ ಬ್ರೋ? ಇನ್ನೂ R3 ನೇಮ್ ಡಿಸೈಡ್ ಮಾಡಿಲ್ಲ. ಬಟ್ ಒಂದು ಖುಷಿ ಏನಂದರೆ ಎತ್ತಿದ ತಕ್ಷಣ ಈ ರೇಂಜಿಗೆ ಬಂದ್ವಲ್ಲ, ಗಾಡಿ ಸಕ್ಕತ್ತಾಗಿ ಸಾಥ್ ಕೊಡ್ತು. ನೆಕ್ಸ್ಟ್ ಲೆವೆಲ್. ಆಫ್ ರೋಡು ಅಷ್ಟೇ, ಆನ್ ರೋಡು ಅಷ್ಟೇ, ಕಾರ್ನರ್ಸು ಅಷ್ಟೇ, ಎಲ್ಲ ಕಡೆನೂ ರುಬ್ಬುತ್ತೆ, ಸರ್ರೇ ಕೊಡುತ್ತೆ ಮಾತ್ರ. ಇನ್ನೊಂದೇನೆಂದರೆ ಟೈರ್ ನೋಡ್ಬಿಡಿ, ಮುಂದೆ ಫುಲ್ಲು ಫ್ಲ್ಯಾಟು ಆಲ್ಮೋಸ್ಟ್. ಈ ಹೋಗಿದೆ ಅನ್ನೋದು ಲೆಕ್ಕನೇ ಇರೋ ಟೈರು. ಇನ್ನು ಟೈರ್ ಚೇಂಜ್ ಮಾಡಿಸಿ ಸ್ವಲ್ಪ ಗಾಡಿ ಫೋಕಸ್ ಏನೆಲ್ಲ ಮಾಡಿಸ್ಬಿಟ್ಟು ನೆಕ್ಸ್ಟ್ ತೊಂದರೆ. ಟೈರ್ ಚೇಂಜ್ ಮಾಡಿದ್ರೆ ಸಾಕು. ಟೈರ್ ಚೇಂಜ್ ಮಾಡಿ ಓವರಾಲ್ ಒಂದು ಸ್ವಲ್ಪ ಲಾಸ್ಟ್ ಒಂದು ಟಚ್ ಕೊಟ್ಟರೆ ಗಾಡಿ ನೆಕ್ಸ್ಟ್ ಏನು ಹಿಂಗಿರುತ್ತೆ ಇನ್ನೂ ನೆಕ್ಸ್ಟ್ ಲೆವೆಲ್ಲು ಖರಾಬಾಗಿರ್ತದೆ ಫುಲ್ಲು. 299 299 ಹೋಗಲ್ಲ ಬ್ರೋ, 199 ಹೋಗುತ್ತೆ. 199 ಎಕ್ಸಾಸ್ಟ್ ಹಾಕ್ಸಿ BMC ಏರ್ ಫಿಲ್ಟರ್ ಹಾಕ್ಸಿ ಟ್ಯೂನಿಂಗ್ ಮಾಡಿಸಿದ್ರೆ ಹೋಗುತ್ತೆ. ಬ್ರೋ ಪೆಟ್ರೋಲ್ ಏನು ಕಿಂಗ್ ತೋರಿಸ್ತೈತೆ, ಅದು ಲೆಫ್ಟ್ ಸೈಡ್ ಸ್ಟ್ಯಾಂಡ್ ಹಾಕಿದ್ದೀವಲ್ಲ ಅದಕ್ಕೆ ಅಲ್ವಾ? ಓಕೆ ಬನ್ನಿ ಹೋಣ. ಸೊ ಇಲ್ಲಿಂದ ನಾನ್ ಸ್ಟಾಪ್ ಶಾಂತಿಗ್ರಾಮ ಅಂತ ಅಂದ್ಕೊಂಡಿದ್ದೀನಿ. ಶಾಂತಿಗ್ರಾಮ ಇಲ್ಲಿಂದ ಬೇಲೂರು ಒಂದು 45, ಅಲ್ಲಿಂದ ಹಾಸನ ಅದೇ ಹತ್ತಿರ ಒಂದು 100 ಕಿಲೋಮೀಟ್ರ್ ಶಾಂತಿಗ್ರಾಮ. ಇಲ್ಲಿಂದ ಒಂದು ಕ್ಯಾಲ್ಕುಲೇಷನು ಎಕ್ಸಾಕ್ಟ್ ಎಷ್ಟು ಅಂತ ಗೊತ್ತಿಲ್ಲ, ಒಂದು ಆ್ಯಾವ್ರೇಜ್ ಕೌಂಟ್ ನಿಮಗೆ. ಮಳೆ ಬರ್ತಿರೋದ್ರಿಂದ ನಾನು ಗೋಪುರ ಅವಾಗ ಒರೆಸ್ತಾ ಇರಬೇಕು ಹಿಂಗೆ. R3 ಜೊತೆ ಮಳೆ ರೈಡು, ಐ ಮೀನ್ ಅದೇ ರೈಡು. ಬೇಲೂರವರೆಗೂ ಅಂತೆ ಮಳೆ, ಅದರ ಮೇಲೆ ಆ ಕಡೆ ಮಳೆ ಇಲ್ವಂತೆ ನಮ್ಮ ಫ್ರೆಂಡ್ ಹೇಳಿದ್ರು. ಸೊ ನೋಡೋಣ ಬನ್ನಿ ಹೆಂಗಿತ್ತು ಅಂತ. ಸದ್ಯಕ್ಕೆ ರೈನ್ ಲೇಸ್ ಇರೋದ್ರಿಂದ ಪರವಾಗಿಲ್ಲ. ಮುಂದೆ ಇದು ಎಲ್ಲಾಡ್ದೈತೆ. ನಾನೊಂದು ಸ್ವಲ್ಪ ಆ್ಯಾವ್ರೇಜ್ ಮೇಂಟೈನ್ ಮಾಡಿ ಬೇಗ ಬೆಂಗಳೂರಿಗೆ ಕರ್ಕೊಂಡು ಹೋಗೋಣ ಅಭಿಬ್ರನು ಅಂದ್ಕೊಂಡ್ರೆ ಮಳೆ ಚೆನ್ನಾಗಿ ಕೊಡ್ತೈತೆ. ಲಾಸ್ಟ್ ಟೈಮು ನಾನು ಗುಣದರ್ಶನ ಬಂದಾಗ ಇಲ್ಲಿ ನಿಂತ್ಕೊಂಡು ರೈನ್ ಕೋಟ್ ಹಾಕೊಂಡು ಇಲ್ಲಿಂದ ಹೋಗಿದ್ವಿ ಕಳ್ಸಾಗೆ. ಸೊ ಇವಾಗ ಜಸ್ಟ್ ನಾನು ಅಭಿಬ್ರು ಆಲ್ರೆಡಿ ರೈನ್ ಗೇರ್ಸ್ ಇದ್ಬಿಟ್ಟು ವಾಪಸ್ ಹೋಗ್ತಾ ಇದ್ದೀವಿ, ಅಷ್ಟೇ ಡಿಫ್ರೆನ್ಸ್. ಇಲ್ಲಿ ನೋಡಿ, ಇಲ್ಲಿ ಟಾರ್ ಹಾಕ್ತಾರಲ್ಲ ಮಿಷಿನ್ನು, ಅಂದರೆ ಟಾರು ಕ್ಯಾರಿ ಮಾಡ್ತಾರಲ್ಲ ಅದು. ಅದೆಷ್ಟು ಗಂಟೆ ಬೆಂಗಳೂರಿಗೆ ಹೋಗ್ತೀವೋ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು ಮಾತ್ರ. 2 ಡೇಸ್ ಎಕ್ಸ್ಪೀರಿಯೆನ್ಸು ಲೈಫ್ ಟೈಮ್ ಮರೆಯಲ್ಲ. ಒಳ್ಳೊಳ್ಳೆ ಸೀನ್ಸ್ಗಳು. ಬಟ್ ಎಲ್ಲನೂ ಲಾಗಲ್ಲಿ ತೋರ್ಸೋಕ್ಕಾಗಲ್ಲ. ಈವನ್ ಲಾಗಲ್ಲಿ ಹೈಲೈಟ್ಸ್ ಥರನೂ ತೋರ್ಸೋಕ್ಕಾಗಲ್ಲ. ಏನು ನೋಡ್ರೆ ಕ್ಯಾಮ್ರಾ ಮೂಮೆಂಟ್ ರೆಕಾರ್ಡ್ ಇರುತ್ತೆ, ಅದು ಮಾತ್ರ ತೋರ್ಸೋಕ್ಕಾಗೋದು. ಅದು ಬಿಟ್ಟು ಇನ್ನೂ ಎಕ್ಸ್ಪೀರಿಯೆನ್ಸು ನೆಕ್ಸ್ಟ್ ಲೆವೆಲ್ ಇರುತ್ತೆ. ಮಳೆ ಜಾಸ್ತಿ ಆಯಿತು. ಹಾಸನ ಇಲ್ಲಿಂದ ಒಂದು 15 ಕಿಲೋಮೀಟ್ರು ಬೇಲೂರು ಹಾಸನ ಹೈವೇಲಿ ಇದ್ದೀವಿ. ನೋಡಿ ಮಲ್ಲಿಕಾರ್ಜುನಪುರಂ ಅಂತ ಊರಿದೆಯಲ್ಲ, ಇಲ್ಲೊಂದು ಕೆಫೆ ಆಯಿತು, ಇಲ್ಲಿಗೆ ಹಾಕಿದ್ವಿ. ಸ್ಟಾಪ್ ಮಾಡ್ತಾಯಿರಲಿಲ್ಲ, ನಾನ್ ಸ್ಟಾಪ್ ಹೊಡ್ಕೊಂಡು ಹೋಗೋಣ ಅಂತ ಪ್ಲಾನ್ ಇತ್ತು ಶಾಂತಿಗ್ರಾಮದವರೆಗೂ. ಬಟ್ ಹೆವಿ ಮಳೆ ಬಂತು, ಇವಾಗ ಸ್ವಲ್ಪ ಕಮ್ಮಿ ಐತೆ. ಸೊ ಏನಂದರೆ ವಿಸಿಬಿಲಿಟಿ ಒಂದು ಚೂರು ಇರ್ತಾರಲ್ಲ, ಏಷ್ಯಲ್ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಇವಾಗ ಹಿಂಗಾಗಿರೋದು. ನಾವು ಅಭಿಗಳು ಹೆಂಗೆ ಕೂತವ್ರೆ, ಮಿಚ್ಚಿ ಕೂತವ್ರೆ. ಒಳಗಡೆ ಏನು ಒಂದು ಡ್ರಾಪ್ ಹೋಗಿಲ್ಲ, ಬೆಚ್ಚಿಗಿದ್ದೀನಿ. ನೀವು ಬೆಚ್ಚಿಗಿದ್ದೀರಾ. ನಂದು ಮೇಲ್ಗಡೆ ಪೊಷನ್ನು ಓಕೆ, ಕೆಳಗಡೆ ಪೊಷನ್ನು ರೈನ್ ಪ್ಯಾಂಟ್ ಇಲ್ವಲ್ಲ ಫುಲ್ ನೆಂದೋಯ್ತೆ. ಇನ್ನು ಶೂಸು ಅಷ್ಟೇ ಫುಲ್ಲು ನೆಂದೋಗವೆ. ಹುಚ್ಚೆ ನಿಲ್ಕೊಂಡಿಲ್ಲ ಇಲ್ಲ ಬ್ರೋ, ಕಟ್ಟ ಹೆಂಗಿತ್ತು ಇವಾಗ ಚೆಚ್ಚಾಡ್ಕ ಬಂದಿದ್ದು. ಬಟ್ ಅಂದರೆ ಈ ಗಾಡಿ ಆಗಿದ್ರೆ ಕೂತಿದ್ದೀನಿ, ಬೇರೆ ಗಾಡಿ ಆಗಿದ್ರೆ ಸೀನ್ಗಳು ಹೇಳ್ತೀನಿ ನೋಡಿ. ನಾನು ಗೋಪುರ ಆಫ್ ಮಾಡಿದ್ದು ಏನಕ್ಕೆ ಅಂದರೆ ಮಳೆ ಫೋರ್ಸ ಹೊಡಿಯುತ್ತಲ್ಲ, ಇಲ್ಲಾಂದ್ರೆ ಗಿಡಾಪ್ರು ಹೋದ್ರೆ ಸ್ವಲ್ಪ ಕಷ್ಟ, ಮತ್ತೆ ಕರೆಕ್ಟಾಗಲ್ಲ ಅಂದ್ಬಿಟ್ಟು ಕ್ಯಾಮ್ರಾ ಆಫ್ ಮಾಡಿ ಬಾಗಿಲಿಗೆ ಇಟ್ಟು ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ವಿ. 130, 140 ಸಕ್ಕಂತ ಸಿಂಗಲ್ ರೋಡಲ್ಲಿ ಹೊಡಿತಿದೆಯಲ್ಲ, ಮಜಾ ನೆಕ್ಸ್ಟ್ ಲೆವೆಲ್ ಮಜಾ. ಸ್ವಲ್ಪ ಚಳಿ ಬ್ರೋ. ಮ್ಯಾಗಿ ಮಾಡ್ತಾರೆ ಕೇಳೋಣ. ಮ್ಯಾಗಿ ಮಾಡ್ತೀರಾ? ಇಲ್ಲ, ಇದೊಂದು ಜುಗಾಡ್. ಇದಕ್ಕೆ ಇದ್ದಿದ್ದಕ್ಕೆ ಪರವಾಗಿಲ್ಲ. ಇವತ್ತು ಇಲ್ಲಿ ಒಳ್ಳೆ ಇರೋ ಐಟಮ್ಸ್ ಎಲ್ಲ ಸೇವ್ ಆದವು ಅಲ್ಲ ಬ್ರೋ. ಕಾಫಿನೂ ಬಂತು. ಅಯ್ಯೋ ಎಷ್ಟು ಗಂಟೆಗೆ ಹೋಗ್ತೀವೋ ಬೆಂಗಳೂರಿಗೆ. ಪೆಟ್ರೋಲ್ ಇದೆ, ನಾನು ನೋಡಿದೆ, ಇನ್ನೂ 3.5 ಪಾಯಿಂಟ್ ಇದೆ. ಆರಾಮಾಗಿ ಮನೆಗೆ ತಲುಪ್ಬೋದು. 100 110 ನೋಡಿದ್ರೆ ಆರಾಮಾಗಿ ತಲುಪ್ತೀವಿ. ಅದ್ರ ಮೇಲೆ ಹೊಡೆದ್ರೆ ಅದ್ರ ಮೇಲೆ 130, 140, 140 ಈ ಥರ ಮೇಂಟೈನ್ ಮಾಡೋಕೆ ಹೋದರೆ ಇನ್ನೊಂದು 100 ರೂಪೀಸ್, 150 ರೂಪೀಸ್ ಜಾಸ್ತಿ ಹಾಕ್ಬೇಕಾಗುತ್ತೆ ಅಷ್ಟೇ. ಹಾಕೋ ಅಪ್ಪ ಚಳಿ ಆಗ್ತಿದೆ, ಕ್ಯಾಮ್ರಾ ಇಟ್ಕೊಳ್ಳೋಕ್ಕೂ ಆಯ್ತಲ್ಲ, ಅಷ್ಟು ನಡೀತಾ ಇದ್ದೀನಿ. ಮೇಲೆ ಕರೆಕ್ಟಾಗಿದೆ, ಕೆಳಗಡೆ ಎಲ್ಲ ನೆಂದು ಹೋಯ್ತು. ಡಬಲ್ ಮೀನಿಂಗ್ ಅಲ್ಲಪ್ಪ ಮಳೆಯಲ್ಲಿ. ಹೊರಟ್ವಿ ಅಂದರೆ ಇಲ್ಲಿ ಸ್ಟಾಪ್ ಹಾಕಿದ್ವಿ, ಇವಾಗ ಹೊರಟ್ವಿ. ಸೊ ಟೈಮ್ 8:30.
ನಾವು ಇಲ್ಲಿಗೆ ಬಂದಿದ್ದು 7:55ಕ್ಕೆ ಊಟ ಮಾಡಿದ್ವಿ. ಅಲ್ಲಿಂದ ಇಲ್ಲಿ ಅದೇ ಬೇಲೂರಿಂದ ಇಲ್ಲಿ ಒಂದು 80 ಕಿಲೋಮೀಟ್ರು. ಈ ಗಾಡಿ ಮಾತ್ರ ಸೀರಿಯಸ್ಲಿ ನೆಕ್ಸ್ಟ್ ಲೆವೆಲ್. ಈ ಕಡೆ ಫುಲ್ ಅಗ್ರೆಸಿವ್ ಸೀಟಿಂಗ್ ಪೊಸಿಷನ್ ಇಲ್ಲ ಇದರಲ್ಲಿ, ಕಂಫರ್ಟು. ಇನ್ನು ಟಾಪ್ ಎಂಡ್ ಅಂತ ಬಂದರೆ ಮತ್ತೆ ಆಡೋಂಗಿಲ್ಲ. 190. ಇದು ಹಳೆ ಓನರ್ ಇದ್ರಲ್ಲ ಅವರು ಇದನ್ನು ಆ ಥರ ಎಲ್ಲ ಹತ್ಸಿಲ್ಲ, 100 ಮೇಲೆ ಹತ್ಸಿಲ್ಲ ಅನ್ಸುತ್ತೆ ಅವರು. ಆ ಥರ ಅಂತರಿಂದ ನಾವು ಇವರು ತಗೊಂಡಿರೋದಲ್ವಾ. ಸೊ ನಾವೇ ಫಸ್ಟು ಇದು 150+ ಹೊಡೆದು ಓಪನಿಂಗ್ ಮಾಡಿರೋದು. ಇವಾಗ ಬರಬೇಕಿದ್ರೆ ಮಾತ್ರ ಒಳ್ಳೊಳ್ಳೆ ಕಾಂಪಿಟೇಷನ್ಗಳು ಹೈವೇಲಿ. ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇನ್ನೊಂದು 100 ಕಿಲೋಮೀಟ್ರ್ ಆಗ್ಬೋದು ನೆಲಮಂಗಲ. ಚಳಿ ಆಯ್ತೈತೆ ಗುರು. ಆಮೇಲೆ ನಾನು ಯೂಸ್ ಮಾಡ್ತಾ ಇರೋದು ಪರ್ಪಲ್ ಪಾಂಡ ಮೈಕೆ. ಬಟ್ ಇವಾಗ ನಾನು ಅಲೈನ್ಮೆಂಟ್ ಮಾಡಿಲ್ಲ. ಪರ್ಪಲ್ ಪಾಂಡ ಮೈಕ್ ತಗೊಂಡು ರೋಡ್ ಅಡಾಪ್ಟರ್ ಹಾಕಿದ್ರು, ಅದು ಗೋಪುರ ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡಿ ಅದ್ರ ನೆಕ್ಸ್ಟು ಒಂದು ಪ್ರಾಪರಾಗಿ ಅದನ್ನು ಕೂಡಿಸ್ಬೇಕು ಅಡಾಪ್ಟ್ರನ್ನ, ಜಾಸ್ತಿ ಶೇಕ್ ಆದಂಗೆ. ಅದನ್ನೇನ ನಾನು ಮಾಡಿಲ್ಲ. ಅದಕ್ಕೆ ಇನ್ನೊಂದು ಸ್ಟ್ರೈಟ್ ಮೌಂಟ್ ಬರುತ್ತೆ, ಜೆ ಮೌಂಟ್ ಹೆಂಗೆ ಬರುತ್ತೆ ಅದೇ ಥರ ಇನ್ನೊಂದು ಸ್ಟ್ರೈಟ್ ಮೌಂಟ್ ಬರುತ್ತೆ. ಅದನ್ನು ಆರ್ಡ್ರ್ ಮಾಡಿದ್ದೀವಿ. ಅದು ಬಂದೈತೆ, ಬಟ್ ಅದನ್ನು ಬಂದಾಗ ನಾವು ನೆನ್ನೆ ಇಲ್ಲಿ ಬಂದುಬಿಟ್ಟಿದ್ವಿ. ಸೊ ಅವೆಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ಮೇಲೆ ಮೈಕ್ ಪಾಪ್ ಸೌಂಡ್ ಇರೋಲ್ಲ. ಈ R3 ಓಡಿಸ್ಬೇಕಾದ್ರೆ R3 ತಗೋಬೇಕು ಅನಿಸುತ್ತೆ, RX ಓಡಬೇಕಾದ್ರೆ RX ತಗೋಬೇಕು ಅನಿಸುತ್ತೆ, RC 390 ಓಡಿಸೋರು RC 390 ತಗೋಬೇಕು ಅನಿಸುತ್ತೆ. ಏನು ಮಾಡೋದು, ಯಾವುದೂ ತಗೊಳಕ್ಕಾಗಲ್ಲ ಇವಾಗ. ಸೊ ನೋಡಿದ್ರಲ್ಲ ಹೆಂಗೆ ನುಗ್ತು ಅಂತ. ಸೊ ಮತ್ತೆ ಇವಾಗ ಪುಷ್ ಎಲ್ಲ ಮಾಡೋಕ್ಕೆ ಹೋಗೋದು ಬೇಡ, ಯಾಕಂದರೆ ಇವಾಗ ಆಲ್ರೆಡಿ 300+ ಕಿಲೋಮೀಟರ್ಸ್ ನಾವು ರೈಡ್ ಮಾಡಿದ್ದೀವಿ. ಸ್ವಲ್ಪ ಟಯರ್ಡ್ನೆಸ್ ಇರುತ್ತೆ, ಏನೋ ಒಂಚೂರು ಹೊಡಿಬೋದು. ಮತ್ತು ಕಾನ್ಸ್ಟೆಂಟಾಗಿ ಮೇಂಟೈನ್ ಮಾಡಬೇಕಾದ್ರೆ ಸ್ವಲ್ಪ ಫೋಕಸ್ ಜಾಸ್ತಿ ಇರಬೇಕು. ಯಾರಾದರೂ R3 ಸೆಕೆಂಡ್ಸಲ್ಲಿ ತಗೋಬೇಕು ಅಂದ್ಕೊಂಡಿರೋರು ಆರಾಮ್ಸೆ ತಗೋಬಿಡಿ. ಮಸ್ತ್ ಗಾಡಿ ಗುರು, ಮಾತ್ರ ಸಖತ್ ಇಷ್ಟ ಆಯಿತು. ಸೊ ಇವತ್ತಿನ ವಿಡಿಯೋಗೆ ಇಷ್ಟ. ಇನ್ನೇನು ಹಂಗೆ ಒಂದು 95-100 ಆ್ಯಾವ್ರೇಜ್ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ. ಇನ್ನೊಂದು 1.5 ಅವರ್ ಮನೆ ರೀಚ್ ಆಯ್ತೀವಿ. ನೀವೇ ನಮ್ಮ ಚಾನಲ್ ಹೊಸವರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಕ್ರೇಜಿ ಕಂಟೆಂಟ್ ಬರ್ತಾ ಇರುತ್ತೆ. ಹಂಗೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತೀವಿ ಅಂದರೆ ಹೋಗಿ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಬಾನ್ ಬಿಸ್ಬೇಕಾರೆ ಅಂತ ಇಡಿ. ಯಾಕಂದರೆ ನಮ್ಮ ಡಾಲ್ಫಿನ್ಗೆ ಜಾಸ್ತಿ ಫಾಲೋವರ್ಸ್ ಬೇಕು. ನಮ್ಮ ಡಾಲ್ಫಿನ್ ಮನೇಲಿ ನಿಂತಿದೆ. ಇಲ್ಲ, ನಮ್ಮ ಡಾಲ್ಫಿನ್ ಗುಣ ತೊಗೊಂಡೋಗೋನೆ, ಅದಕ್ಕೆ ಜಾಸ್ತಿ ಫಾಲೋವರ್ಸ್ ಬೇಕು. ಅಲ್ಲಿ ಪ್ರತಿಯೊಂದು ರೆಗ್ಯುಲರ್ ಅಪ್ಡೇಟ್ಸ್ ಇರುತ್ತೆ. ಸೊ ನಿಮ್ಗೆ ಏನಾದ್ರು ಡೌಟ್ಸು ಅದು ಇದು ಏನಾರು ಇದ್ದರೆ ಕೇಳಿ, ರಿಪ್ಲೈ ಮಾಡ್ತೀನಿ. ಅದು ಬಿಟ್ಟು ಮಾರ್ನಿಂಗು ನೈಟು ಇವೆಲ್ಲ ಮೆಸೇಜ್ ಹಾಕೋದಿದ್ರೆ ಬೇಡ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್.